ಅನನ್ಯ ಕಿಡ್ಸ್ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇಂದು ನಾವು ಸರ್ವಜ್ಞನ ಕೆಲವು ವಚನಗಳನ್ನು ಕಲಿಯೋಣ. ಸರ್ವಜ್ಞ ಕನ್ನಡದ ತ್ರಿಪದಿ ಸಾಹಿತ್ಯದ ಪ್ರಮುಖ ಕವಿ. ಈತನ ಹುಟ್ಟೂರು ಹಾವೇರಿ ಜಿಲ್ಲೆಯ ಅಬಲೂರು. ತಾಯಿ ಕುಂಬಾರಮಾಳೆ, ತಂದೆ ಬಸವರಸ. ಈತನ ಹುಟ್ಟಿನ ಹೆಸರು ಪುಷ್ಪದತ್ತ. ಈತನ ಹುಟ್ಟಿನ ಕಾಲ 16ನೇ ಶತಮಾನದ ಆರಂಭ ಎಂದು ಅಂದಾಜಿಸಲಾಗುತ್ತದೆ. ಸುಮಾರು 1000 ತ್ರಿಪದಿಗಳು ಸರ್ವಜ್ಞನ ಹೆಸರಿನಲ್ಲಿ ದಾಖಲಾಗಿವೆ. ಈ ತ್ರಿಪದಿಗಳು 3 ಸಾಲಿನ ವಚನಗಳು. ಸರ್ವಜ್ಞನ ತ್ರಿಪದಿಗಳು ತಮ್ಮ ಸರಳತೆ ಹಾಗೂ ಪ್ರಾಸಬದ್ಧತೆಯಿಂದ ಜನಪ್ರಿಯವಾಗಿವೆ. ಈ ತ್ರಿಪದಿಗಳು ನೈತಿಕ, ಸಾಮಾಜಿಕ ಹಾಗೂ ಧಾರ್ಮಿಕ ವಿಷಯಗಳಿಂದ ಕೂಡಿವೆ. ಈಗ ನಾವು ಸರ್ವಜ್ಞನ ಕೆಲವು ವಚನಗಳನ್ನು ಕಲಿಯೋಣ. ಸರ್ವಜ್ಞ ತಾನು ಸರ್ವಜ್ಞನಾದುದರ ಬಗ್ಗೆ ಹೀಗೆ ಹೇಳುತ್ತಾರೆ. ಸರ್ವಜ್ಞನೆಂಬುವನು ಗರ್ವದಿಂದಾದವನೇ. ಸರ್ವರೊಳಗೊಂದು ನುಡಿಗಲಿತು. ವಿದ್ಯೆ ಪರ್ವತವೇ ಆದ ಸರ್ವಜ್ಞ. ಸರ್ವಜ್ಞನೆಂಬ ಹೆಸರು ಗರ್ವದಿಂದ ಬಂದದ್ದಲ್ಲ. ಎಲ್ಲರೊಳಗೊಂದು ನುಡಿಗಲಿತು. ವಿದ್ಯೆ ಪರ್ವತವೇ ಆದ ಸರ್ವಜ್ಞ. ಕಣ್ಣು ನಾಲಿಗೆ ಮನವು ತನದೆಂದೆನಬೇಡ. ಅನ್ಯರನ್ನು ಕೊಂದರೆನಬೇಡ. ಇವು 3 ತನ್ನನ್ನೇ ಕೊಲ್ಲುವು ಸರ್ವಜ್ಞ. ಎಂದರೆ ಕಣ್ಣು ನಾಲಿಗೆ ಮನವು ನಮ್ಮ ಹತೋಟಿಯಲ್ಲಿರದಿದ್ದರೆ ಅವು ನಮ್ಮನ್ನೇ ಕೊಲ್ಲುವು ಎಂದು ಈ ವಚನ ಹೇಳುತ್ತದೆ. ವಿದ್ಯೆ ಕಲಿಸದ ತಂದೆ, ಬುದ್ಧಿ ಹೇಳದ ಗುರು, ಬಿದ್ದಿರಲು ಬಂದು ನೋಡದ ತಾಯಿ, ಶುದ್ಧ ವೈರಿಗಳು ಸರ್ವಜ್ಞ. ಈ ವಚನದ ಅರ್ಥ ವಿದ್ಯೆ, ಬುದ್ಧಿ ಹಾಗೂ ಹಾರೈಕೆ ಮಾಡುವ ಕರ್ತವ್ಯ ತಂದೆ, ಗುರು ಹಾಗೂ ತಾಯಿಯರದು. ಯಾರು ಈ ಜವಾಬ್ದಾರಿಗಳನ್ನು ಮಾಡುವುದಿಲ್ಲವೋ ಅವರು ಶುದ್ಧ ವೈರಿಗಳು ಎನ್ನುತ್ತಾರೆ ಸರ್ವಜ್ಞ. ಇಂದು ನಾವು 3 ವಚನಗಳನ್ನು ಕಲಿತಿದ್ದೇವೆ. ಮುಂದಿನ ವಿಡಿಯೋಗಳಲ್ಲಿ ಇನ್ನೂ ಕೆಲವು ವಚನಗಳನ್ನು ಕಲಿಯೋಣ. ಈ ವಿಡಿಯೋ ನಿಮಗಿಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.